ತಾಜಾ ಸುದ್ದಿಗಾಗಿ ಎಜೆ ನ್ಯೂಸ್ 24x7ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ, ಎಜೆ ನ್ಯೂಸ್ಗೆ ಸ್ವಾಗತ. ಜಲಸಂಪನ್ಮೂಲ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಗೋವಿಂದ ಕಾರಜೋಳ ಅವರು ಇಂದು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸತ್ತಿ, ನಾಗನೂರ್, 0 ಗ್ರಾಮಗಳ ನಿರಾಶ್ರಿತರ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿ ಅವರ ಸಮಸ್ಯೆಗಳನ್ನು ಆಲಿಸಿದರು. ಇದೇ ಸಂದರ್ಭದಲ್ಲಿ ಶೀಘ್ರ ಪರಿಹಾರದ ಭರವಸೆಯನ್ನ ಕೂಡ ನೀಡಿದರು. ಈ ಭಾಗದಾಗ ಉಳಿದ್ರದ್ದು 2 ಹಳ್ಳಿ, ಒಂದು ಹಲ್ಯಾಳು, ಒಂದು ಸತ್ತಿ, 2 ಗ್ರಾಮಗಳನ್ನು ನಾವು ಪೂರ್ಣ ಮುಳುಗಡೆ ತೊಗೊಂಡು ಹೋದರೆ ಸಾಧಾರಣ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಹಳ್ಳಿಗಳು ಕೂಡ ಮುಳುಗಡೆ ಇದನ್ನು ಈ ಊರಿಗೆ ಒಂದು ಸರ್ವೆ ಮಾಡಿಕೊಂಡು ಪರಿಹಾರ ಕೊಡಬೇಕು. ಒಂದನೇದು. ಎರಡನೇದು ಇವರಿಗೆ ಒಂದು ಪುನರ್ವಸತಿ ಕೇಂದ್ರ ಎರಡಾದ್ರೂ ಸಾಧಾರಣ ಒಂದು 700 ಮನೆಗಳು ಹಾಕೋರು. ಕುಟುಂಬ ಜಾಸ್ತಿ ಆಗ್ಬೋದು, ಮನೆಗಳಿರೋದು 700 ತನಕ ಕಾರ್ಡ್ ಪ್ರಕಾರ ಮನೆಗಳ ಲೆಕ್ಕ ಬರ್ತದೆ ಅಷ್ಟೇ. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಉಪಮುಖ್ಯಮಂತ್ರಿಗಳಾದ ಶ್ರೀ ಲಕ್ಷ್ಮಣ ಸವದಿ, ಸಾಹುಕರ್, ಸಂಸದರಾದ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತಿತರರು ಉಪಸ್ಥಿತರಿದ್ದರು. ವರದಿಗಾರರು ರಾಯಸಭಾ ಶೇಖ್, ಎಜೆ ನ್ಯೂಸ್ ಬೆಳಗಾವಿ. ತಾಜಾ ಸುದ್ದಿಗಾಗಿ ಎಜೆ ನ್ಯೂಸ್ 24x7ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.